ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಕೊಡಗಿನ ಗೋಂದಿ ಬಸವನಹಳ್ಳಿನಲ್ಲಿದ್ದೇವೆ. ತಾಯಿನ ದೇವರು ಅಂತ ಕರೀತಾರೆ. ತಾಯಿ ನಮಗೆ 3 ತಿಂಗಳು ಹಾಲು ಕೊಟ್ಟು ಸಾಕ್ತಾಳೆ. ಅದೇ ಹಸು ಮುಕ್ಕೋಟಿ ದೇವರನ್ನು ಹೊಂದಿದೆ. ತನ್ನ ಕರುಗೆ 3 ತಿಂಗಳು ಹಾಲು ಕುಡಿಸಿ ಅನಂತರ ವರ್ಷ ಪೂರ್ತಿ ನಮಗೋಸ್ಕರ ಹಾಲು ಕೊಡ್ತಾಳೆ. ಅಂಥ ಕಾಮಧೇನುವನ್ನು ಸಾಕಿರುವ ಒಬ್ಬ ವ್ಯಕ್ತಿಯನ್ನು ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ. ಯಾರು ಅಂತಿದ್ದೀರಾ? ಅದೇ ನಮ್ಮ ಈ ಕೊಡಗಿನ ವೀರ ಮನೋಜ್. ನಿಮ್ಮ ಬಗ್ಗೆ ಹೆಚ್ಚಾಗಿ ಕೇಳ್ಪಟ್ಟಿದ್ದೀವಿ. ಎಷ್ಟು ಹಸುಗಳನ್ನ ಸಾಕಿದ್ದೀರಾ? ನಮ್ಮ ಹತ್ರ ಒಂದು 25 ಹಸುಗಳೈತೆ. 25. ಮೊದಲು ತಂದಂಥ ಹಸುಗಳೆಷ್ಟು ನೀವು? ಮೊದಲು ಒಂದೇ ತಂದಿದ್ದ ಹಸು. ಒಂದು ಹಸು. 1ರಿಂದ 25 ಹಸು. ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ? ನಾವು ಒಂದು 15 ವರ್ಷದಿಂದ ಸಾಕ್ತಾ ಇದ್ದೀವಿ. 15 ವರ್ಷಗಳಿಂದ ಹಸುಗಳನ್ನ ಸಾಕ್ತಾ ಇದ್ದೀವಿ. ಕೊಟ್ಟಿಗೆ ಎಲ್ಲ ಹೇಗಿದೆ? ಕೊಟ್ಟಿಗೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀವಿ. ಇದು ಕ್ರಾಸ್ ಬೀಡ್ ಹಸುಗಳ ಇದರಿಂದ ಕೊಟ್ಟಿಗೆ ಏನಂತ ಇದಾಗಿ ಬೇಕಾಗಿರೋದಿಲ್ಲ. ಹಂಗೆ ಇದಾಕಿ ಶೀಟ್ ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ. ಕೊಟ್ಟಿಗೆಗೆ ಬಿದ್ದಂಥ ಖರ್ಚು ಏನೊಂದು 30-35 ಸಾವಿರ ಬಿದ್ದಿರಬೇಕು. 35,000. ಹಸುಗಳು ಮೊದಲನೇ ಹಸು ನೀವು ತಂದಂಥ ಖರ್ಚು? ಮೊದಲನೇ ಹಸು ಒಂದು ಸಣ್ಣ ಕರು ತೊಗೊಂಡು ಇದೊಂದು 1,200 ರೂಪಾಯಿ ಕೊಟ್ಟು ಒಂದು ಸಣ್ಣ ಕರು ತೊಗೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿ. ನೋಡೋದಲ್ಲ ಮಿತ್ರರೇ, 1,200 ರೂಪಾಯಿ ಬಂಡವಾಳ ಹಾಕಿ ಇವತ್ತು ಲಕ್ಷಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ ಮನೋಜ್ ಅವರು. ಮನೋಜ್ ಅವರೇ, ಇದ್ರ ಮಧ್ಯದಲ್ಲಿ ನಿಮಗೆ ಗೊಬ್ಬರಗಳ ರೇಟ್ ಕೂಡ ಸಿಗುತ್ತೆ ಅಂತ ಗೊತ್ತಾಯ್ತು. ಗೊಬ್ಬರ ಸಿಗ್ತದೆ ವರ್ಷಕ್ಕೆ ಇಲ್ಲಾಂದ್ರೂ ಒಂದು 60,000 ರೂಪಾಯಿ ಅಷ್ಟು ಗೊಬ್ಬರ ಆಯ್ತದೆ. 60,000. ಆ ಗೊಬ್ಬರದ ಇದರಿಂದನೇ ನಾವು ಹಸುಗಳಿಗೆ ಹುಲ್ಲು ಎಲ್ಲ ತಂದು ಸ್ಟಾಕ್ ಇಟ್ಕೋತೀವಿ. 20 ಹಸುಗಳನ್ನ ಸಾಕ್ತಾ ಇದ್ದೀರಾ. ಹಾಲು ಉತ್ಪಾದನೆ ಎಷ್ಟಾಗ್ತಾ ಇದೆ? ಹಾಲು ಅಂದರೆ 20 ಹಸು ಅಂದರೆ 20 ಹಸುನೂ ಹಾಲು ಕೊಡೋದಿಲ್ಲ. ಒಂದು 5-6 ಹಸು ಹಾಲು ಕೊಡ್ತದೆ. ಹಾಲು ಅಂದರೆ ಒಂದು 40-45 ಲೀಟ್ರ್ ಹಾಲು ಸಿಗ್ತದೆ ನಮಗೆ ಒಂದು ದಿನಕ್ಕೆ. ಅದು ಇಲ್ಲೇ ಪಕ್ಕದಲ್ಲಿ ಡೈರಿ ಉಂಟು. ಇಲ್ಲಿಂದ ನಾವು ಇಲ್ಲೇನ ಸ್ಕೂಟಿ ಇದನ್ನ ತಪ್ಪರ ಆಟೋ ಉಂಟು ಮನೆಯಲ್ಲಿ, ಅದ್ರಲ್ಲಿ ತೊಗೊಂಡೋಗಿ ಡೈರಿ ಕೊಟ್ಟು ಬರ್ಬೋದು. ಡೈರಿಯ ರೇಟ್ಗಳು ನಿಮಗೆ ಒಂದೇ ಸಮ ಇರುತ್ತಾ ಅಥವಾ ಏರ್ಪೇರ್ ಆಗ್ತಾ ಇರುತ್ತಾ? ಡೈರಿ ರೇಟು ಒಂದು 34 ರೂಪಾಯಿ ಅಷ್ಟು ಸಿಗ್ತದೆ ನಮಗೆ ಒಂದು ದಿನಕ್ಕೆ. ಒಂದೊಂದು ಸಲ ಜಾಸ್ತಿ ಆಗ್ತದೆ, ಒಂದೊಂದು ಟೈಮಲ್ಲಿ ಕಡಿಮೆ ಆಗ್ತದೆ. ಲೀಟರ್ಗೆ 34 ರೂಪಾಯಿ ಸಿಗ್ತದೆ. ಓಕೆ. ಇದಕ್ಕಿಂತ ಮುಂಚೆ, ಹಸುಗಳನ್ನು ಸಾಕೋದಕ್ಕಿಂತ ಮುಂಚೆ ಬೇರೆ ಏನಾದರೂ ಕೆಲಸ ಮಾಡ್ತಿದ್ರಾ? ನಾನು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ. ಅದಕ್ಕಿಂತ ಮುಂಚೆ ಪ್ರೈವೇಟ್ ಕಂಪ್ನಿ. ಏನಕ್ಕೆ ಆ ಕಂಪ್ನಿನ ಬಿಟ್ಟರೆ? ಕಂಪ್ನಿ ಬಿಟ್ಟೆ ಅಂದರೆ ಕಂಪ್ನಿ ಅಂದರೆ ನಮಗೆ ಯಾವಾಗ ನಮಗೆ ರಜೆ ಬೇಕಂದ್ರೆ ರಜೆ ಸಿಗೋದಿಲ್ಲ. ಇದಾದ್ರೆ ನಮ್ಮ ಸ್ವಂತ ಕೆಲಸ, ನಾವು ಯಾವಾಗ ಬೇಕಾದರೂ ಏನು ಬೇಕಾದರೂ ಮಾಡ್ಕೋಬೋದು ಮತ್ತು ಹೆಚ್ಚು ಟೈಮ್ ಇರ್ತದೆ, ಬೇರೆ ಏನಾದರೂ ಮಾಡ್ಕೋಬೋದು. ಹಾಗೆ ಇದರಿಂದ ನಿಮಗೆ ಬರ್ತಾ ಇರತಕ್ಕಂಥ ಆದಾಯ ಮತ್ತು ಎಲ್ಲ ಖರ್ಚೆಲ್ಲ ಕಳೆದು ಒಂದು 20,000 ರೂಪಾಯಿ ನನಗೆ ಉಳಿತದೆ ತಿಂಗಳಿಗೆ. ಎಲ್ಲ ಖರ್ಚನ್ನು ಕಳೆದು 20,000 ನಿಮ್ಮ ಖಜಾನೆಗೆ ಬಂದು ಬೀಳ್ತಾ ಇದೆ. ಹಸುಗಳನ್ನು ಸಾಕ್ತಾ ಇರೋದು ನಿಮ್ಗೆ ಹಿಂಸೆ ಆಗ್ತಾ ಇಲ್ವಾ? ಹಿಂಸೆ ಆಗೋದಿಲ್ಲ. ಇದು ನಾನು ಇಷ್ಟಪಟ್ಟು ಮಾಡ್ತಾ ಇರೋದು, ಅದಕ್ಕೆ ನನಗೆ ಹಿಂಸೆ ಅಂತ ಏನು ಅನಿಸೇ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಹೈನುಗಾರಿಕೆಯಿಂದ ನಷ್ಟ. ಅದು ಸರಿಯಾಗಿ ಅವ್ರು ನೋಡೋಕೆ ಬರದೆ ಇದು ಮಾಡದೆ ಮಾಡ್ತಾರೆ, ಅದರಿಂದ ನಷ್ಟ ಅಂತಾರೆ. ಹೈನುಗಾರಿಕೆಯಲ್ಲಿ ನಾವು ಇಷ್ಟು ವರ್ಷದಿಂದ ಸಾಕಿ ನಮಗೆ ಅಂತ ನಷ್ಟ ಏನು ಕಂಡು ಬಂದಿಲ್ಲ. ಇದರ ಚಿಕಿತ್ಸೆ ಬಗ್ಗೆ? ಚಿಕಿತ್ಸೆ ಸ್ವಲ್ಪ ತೊಂದರೆ, ಡಾಕ್ಟ್ರುಗಳು ನಾವು ಹೇಳಿ ಟೈಮಿಗೆ ಬರೋದಿಲ್ಲ. ಅದರಿಂದ ಸಣ್ಣ ಪುಟ್ಟ ಏನಾದರೂ ಇದ್ದರೆ ನಾವೇ ಮಾಡ್ಕೋತೀವಿ. ಹಸುಗಳ ಆಹಾರ ಪದ್ಧತಿ ಹೇಗಿದೆ? ಆಹಾರ ಪದ್ಧತಿ ಅಂದರೆ ನಾವು ಮಳೆಗಾಲದಲ್ಲಿ ಜೋಳ ಬೆಳ್ಕೋತೀವಿ, ಅದನ್ನು ಸ್ಟಾಕ್ ಇಟ್ಕೋತೀವಿ. ಮತ್ತು ಪಾಲಿಸ್ ತೋಡು ಅಂತ ಬರ್ತದೆ, ಅದನ್ನು ತಂದು ಈ ಜೋಳನ ಪುಡಿ ಮಾಡಿಸಿ ಇದು ಮಿಕ್ಸ್ ಮಾಡಿಕೊಡೋದ್ರಿಂದ ನಮಗೆ ಅಂಥ ಖರ್ಚೇನು ಬರೋದಿಲ್ಲ. ನಾವೇ ಜೋಳ ಬೆಳೆದು ಹಾಕೋದ್ರಿಂದ ಫೀಡ್ಗೆ ನಮ್ಗೆ ಅಂಥ ಖರ್ಚೇನು ಅಂತ ದೊಡ್ಡದಾಗಿ ಕಾಣಿಸೋದಿಲ್ಲ ನಮಗೆ. ನೋಡಿದ್ರಲ್ಲ ಮಿತ್ರರೇ, ಇದಿಷ್ಟು ನಮ್ಮ ರೈತ ಮನೋಜ್ ಅವರ ಮಾತಾಗಿತ್ತು. ಕೊಠಡಿಯಲ್ಲಿ ಮಲಗುವವನು 40 ವರ್ಷ ಬದುಕ್ತಾನೆ, ಕೊಟ್ಟಿಗೆಯಲ್ಲಿ ಮಲಗುವವನು 100 ವರ್ಷ ಬದುಕ್ತಾನೆ. ಇದು ಅವರ ಮಾತಿನ ಅರ್ಥ ಆಗಿತ್ತು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ, ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.